ಹೆಲೋ ಗೈಸ್, ಇವತ್ತು ತಿಳಿಸೋದೇನೆಂದರೆ ಊಬರಲ್ಲಿ ನ್ಯೂ ಅಪ್ಡೇಟ್ ಬಂದಿದೆ. ಅದು ಯಾವ ರೀತಿ ಅಂದರೆ ಸಿಟಿಯಲ್ಲೂ ಕೂಡ ಮೊದಲು ರಿಂಗ್ ಟೋನ್ ಬರ್ತಿತ್ತು. ಇವಾಗೇನಾಗಿದೆ, ಬೀಪ್ ಬರ್ತಾ ಇದೆ. ಒಂದು ಸರ್ತಿ ಬಂದುಬಿಟ್ಟು ಹೋದ್ಮೇಲೆ ನೆಕ್ಸ್ಟ್ ಬರೋಂಗಿಲ್ಲ. ನ್ಯೂ ಅಪ್ಡೇಟ್ ಏನಂದರೆ ಬೇರೆ ಡ್ರೈವರ್ ಎಕ್ಸೆಪ್ಟ್ ಮಾಡಿದ ನಂತರ ಅದು ನಮ್ಮ ಹತ್ರ ಶೋ ಆಗ್ತದೆ. ಮೊದಲು ಶೋ ಆಗ್ತಾ ಇರಲಿಲ್ಲ, ಇವಾಗ ಶೋ ಆಗ್ತಾ ಇದೆ. ಇದೊಂದು ನ್ಯೂ ಅಪ್ಡೇಟ್ ಬಂದಿದೆ. ತಾವೆಲ್ಲರೂ ಅಪ್ಡೇಟ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ರಿಂಗ್ ಟೋನ್ ಹಳೆ ವರ್ಷನ್ ಇದೆಯಾ ಅಥವಾ ನ್ಯೂ ವರ್ಷನ್ ಬಂದಿದೆ ಅಂತ ಗೊತ್ತಾಗುತ್ತೆ. ಓಕೆ, ಥ್ಯಾಂಕ್ ಯು.